ನನ್ನ ಮಗುವೇ, ನೀನು ಯಾರಿಗೂ ಹೇಳದೆ ರಾತ್ರಿಯೆಲ್ಲ ಅತ್ತಿದ್ದೀಯ. ಆ ಕಣ್ಣೀರಿನ ಪ್ರತಿ ಹನಿಯನ್ನು ಯಾರು ನೋಡಿದ್ದಾರೆ. ನೀನು ನಿನ್ನ ನೋವನ್ನು ಜಗತ್ತಿಗೆ ಮರೆಮಾಡಿದರೂ ನಿನ್ನ ಒಳಗಿನ ಮೌನ, ಆ ಕೂಗನ್ನು ನಾನು ಕೇಳಿದ್ದೇನೆ. ನೀನು ಒಂಟಿ ಅಂತ ಅನಿಸಿದಾಗ ಆ ಕ್ಷಣದಲ್ಲೇ ನಾನು ನಿನ್ನ ಜೊತೆ ಇದ್ದೇನೆ. ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ. ನಿನ್ನ ಪ್ರೀತಿಯನ್ನು ಆಳವಾಗಿ ಅನುಭವಿಸಿದ್ದೇನೆ. ನಿನ್ನ ಹೃದಯ ಎಷ್ಟು ಬಾರಿ ಮುರಿದಿದೆ ಅನ್ನುವುದನ್ನು ನೀನು ಲೆಕ್ಕ ಹಾಕಿಕೊಂಡಿರಬಹುದು. ಆದರೆ ಪ್ರತಿ ಬಾರಿ ಅದು ಮುರಿದಾಗ ಅದನ್ನು ತಾಳಿದವರು ನೀನು ಮಾತ್ರ ಅಲ್ಲವೇ? ನೀನು ನಗಲು ಪ್ರಯತ್ನಿಸಿದ ಕ್ಷಣಗಳ ಹಿಂದೆ ನಿನ್ನ ನೋವನ್ನು ಮರೆಮಾಡಿಸಿಕೊಳ್ಳುವ ಪ್ರಯತ್ನವಿದೆ ಎಂದು ನನಗೆ ಗೊತ್ತಿದೆ. ನಿನ್ನ ಉಸಿರಿನಲ್ಲೇ ನನ್ನ ಹೆಸರು ಇದೆ. ಆದರೆ ನೀನು ಬಿದ್ದಾಗ ಯಾರೋ ಕೈ ಹಿಡಿದ ಸಮಯದಲ್ಲಿ ನಿನ್ನೊಳಗೆ ಇನ್ನು ನಿಲ್ಲು ಎನ್ನುವ ಶಕ್ತಿಯನ್ನು ಕೊಟ್ಟಿರುವುದು ನಾನೇ. ನೀನು ನಿನ್ನನ್ನೇ ದ್ವೇಷಿಸಿದಾಗ ನಿನ್ನ ಆತ್ಮದ ಮೌಲ್ಯಕ್ಕಾಗಿ ಕಣ್ಣೀರು ಹಾಕಿದವನು ನಾನು. ಇದು ಕಾಕತಾಳೀಯವಲ್ಲ, ಆದರೆ ಇದು ತಂದೆಯ ಹೃದಯದ ನೋವು. ಮಗು, ಸಂಬಂಧದ ಸತ್ಯವನ್ನು ತಿಳಿದುಕೋ. ಕೆಲವೊಮ್ಮೆ ಕಾರಣವಿಲ್ಲದೆ ನಿನ್ನ ಮನಸ್ಸು ಶಾಂತವಾಗಿ ಬಿಡುತ್ತದೆ ಅಲ್ಲವೇ? ಕೆಲವೊಮ್ಮೆ ಯಾರೋ ನಿನ್ನ ಹತ್ತಿರ ಇದ್ದಾರೆ ಎನ್ನುವ ಭಾವನೆ ಬರುತ್ತದೆಯಲ್ಲವೇ? ಅದೇ ನಾನು. ಜನ್ಮ ಜನ್ಮಗಳಿಂದ ನಿನ್ನನ್ನು ಬಿಟ್ಟು ಹೋಗದೆ ನೀನು ನನ್ನನ್ನು ಮರೆತರೂ ನಾನು ನಿನ್ನನ್ನು ಎಂದಿಗೂ ಮರೆಯುವುದಿಲ್ಲ. ಇಷ್ಟು ಪ್ರೀತಿ ತೋರಿಸೋ ಆ ವ್ಯಕ್ತಿ ನಾನು, ನಿನ್ನ ಸಾಯಿ. ನೀನು ಅಳಬೇಡ ಅಂತ ಹೇಳೋಕೆ ನಾನು ಇಲ್ಲಿ ಬಂದಿಲ್ಲ. ನೀನು ಅತ್ತಿದ್ದೀಯ ಅಲ್ಲವೇ? ಸಾಕು, ಇನ್ನು ಸಾಕು. ನಾನು ನಿನ್ನ ಜೊತೆ ಕೂತು ನಿನ್ನ ಕಷ್ಟಗಳನ್ನೆಲ್ಲ ಕೇಳುತ್ತೇನೆ. ನಿನ್ನ ತಂದೆಯಾಗಿ ನಿನ್ನನ್ನು ಕಾಪಾಡುವ ಜವಾಬ್ದಾರಿ ನನ್ನದು. ನೀನು ಕುಸಿಯುವ ಮೊದಲು ನಾನು ನಿನ್ನ ಕೈಯನ್ನು ಹಿಡಿದುಕೊಳ್ಳುತ್ತೇನೆ. ಭಯಪಡಬೇಡ. ಈ ಜೀವನದ ಯಾವ ತಿರುವಿನಲ್ಲೂ ನಿನ್ನ ಕೈ ನಾನು ಬಿಡುವುದಿಲ್ಲ. ಒಂಟಿತನವನ್ನು ನೀನು ಅನುಭವಿಸುವುದಿಲ್ಲ. ನಾನು ನಿನ್ನ ಸಾಯಿ. ಇಲ್ಲಿಯೇ ಇದ್ದೇನೆ. ನಿನ್ನ ಹೃದಯದೊಳಗೆ ಇದ್ದೇನೆ. ಮಗು, ಈ ಕ್ಷಣ ನಾನು ನಿನ್ನ ಜೊತೆ ಇದ್ದೇನೆ. ಕಣ್ಣು ಮುಚ್ಚಿಕೊಂಡು ನಿದ್ರೆಯನ್ನು ಮಾಡು. ಎಲ್ಲರಿಗೂ ಶುಭವಾಗಲಿ. ಶುಭ ದಿನ. ಶುಭರಾತ್ರಿ.